Hey guys, welcome back to my YouTube channel. So, ivattu en special andre nanu movie do press meet ide. So, adakke ant helibittu ready aagbittu nanu. So guys, nan ivattu event ge ee dress na haakta idini. Namma amma already votes aakibittu tandu kottidare. So, nan hair crimping maadbeku. So, nan dress alle ide. Paku. Finally ready aade. And ivaga Sam ge wait maartta idini namma hatra baradakke. Nanu namma appa Sam nanu hogta idivi. Heels tagondiddala adu one size miss aagi etko bandibittidini. Select maadbekar correct aagi select maadidini. Tagobekara miss aagi etko bandibittidini. Yenadru adjust maadi hakkobeku. ರೆಡಿ ಆಗಾಯ್ತು. ಅಲ್ಲಿ ಎಷ್ಟೊತ್ತು ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಇವಾಗಲೇ ಊಟ ಮಾಡ್ಕೋತಾ ಇದ್ದೀನಿ. ನಮ್ಮಮ್ಮ ಬಾಕ್ಸಿಗೆ ಪ್ಯಾಕ್ ಮಾಡಿದ್ರು, ಬಟ್ ಹೊಟ್ಟೆ ಇರೋದ್ರಿಂದ ಈಗಲೇ ತಿಂತಾ ಇದ್ದೀನಿ. ಸ್ಯಾಮ್ ಬರುವಷ್ಟ್ರಲ್ಲಿ ತಿಂದ್ಬಿಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಗೈಸ್, ಸ್ಯಾಮ್ ಬಂದ, ನಮ್ಮ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸೊ ನಮ್ಮ ಕಾರ್ನ ತೆಗಿತಾ ಇದ್ದಾನೆ. ಹುಷಾರಾಗಿ ತೆಗಿ ಸ್ಯಾಮ್. ತೆಗ್ದಿಲ್ಲ, ಹೊರಡ್ತಾ ಇದ್ದೀವಿ ಇವಾಗ. ನಮ್ಮ ಅಪ್ಪ ಅಮ್ಮ ಮೇಲಿಂದ ಬರಬೇಕು. ಸೊ ಬಂದ ತಕ್ಷಣ ಹೊರಡಿದೆ. ಅಪ್ಪಾಜಿ ಬಾರಪ್ಪ. ಇವತ್ತು ಪೋಕೊಂಡು ಮನೆಯಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ. ಪಾಪ ಅವಳು ಒಬ್ಳೇ ಇರ್ತಾಳೆ ಇವಾಗ. ಆಲ್ರೆಡಿ ಹೋದ ತಕ್ಷಣ ಕೂಗಿ ಸ್ಟಾರ್ಟ್ ಮಾಡ್ತಾಳೆ. ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರು. ಅಪ್ಪ ಅಮ್ಮ ಕೂಡ ಹತ್ಕೊಂಡ್ರು. ನಾನು ಆ್ಯಕ್ಚುಲಿ ನಾನೇ ಲೇಟ್ ಅಂದ್ಕೊಂಡೆ, ಬಟ್ ಯಾರೂ ಬಂದಿಲ್ಲ ಅಂತೆ. ನಿಶಾ ಒಬ್ಳೆ ಬಂದಿರೋದು. ಆ್ಯಂಡ್ ಐಮ್ ಆಲ್ಸೋ ನರ್ವಸ್ ಬಿಕಾಸ್ ಪ್ರೆಸ್ ಮೀಟ್ ಅಲ್ವಾ. ಸೊ ಯಾರ್ಯಾರು ಹಿಂಗೆ ಕೇಳ್ತಾರೆ, ಏನು ಮಾತಾಡ್ತಾರೆ ಅಂತ ಹೇಳಿಬಿಟ್ಟು ನಾನು ಮೊದಲೇ ಸ್ವಲ್ಪ ಟೈಮ್ ಬೇಕು ಮಾತಾಡೋದಕ್ಕೆ. ಅಂದರೆ ಏನಾದ್ರು ಕೇಳಿದ್ರೆ ನನಗೆ ತುಂಬ ಯೋಚನೆ ಮಾಡಿ ಮಾತಾಡೋದು ನನಗೆ ಮೈಂಡ್ ಬೇಗ ಪ್ರೊಸೆಸ್ ಆಗುತ್ತೆ. ಸೊ ನೋಡಬೇಕು ಏನಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ಗೈಸ್, ರೋಡ್ ಬ್ಲಾಕ್ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲೇ ಕಾರ್ ನಿಲ್ಲಿಸಬೇಕಾಯ್ತು. ಇಲ್ಲೇ ವಾಕೇಬಲ್ ಡಿಸ್ಟೆನ್ಸ್ ಇದೆ. ಸೊ ಬಂದಿರೋದು ಮಲ್ಲೇಶ್ವರಂಗೆ. ಸೊ ಇಲ್ಲೇ ಮಲ್ಲೇಶ್ವರಂ ಅಲ್ಲೇ ಒಂದು ಚಿಕ್ಕ ಥಿಯೇಟರ್ ತರ ಇದೆ, SLV ಸಮಥಿಂಗ್ ಏನೋ ಇದೆ. ಸೊ ಅಲ್ಲೇ ಇರೋದು ನಮ್ದು ಇವೆಂಟ್. ನಮ್ಮಪ್ಪ ಮುಂದೆ ಹೋಗ್ತಾರೆ, ಜಾಗ ಗೊತ್ತಿಲ್ಲ. ಚೆನ್ನಾಗಿದೆ ಶರ್ಟು, ನಡೀರಿ ಮೇಲೆ ಹೋಗೋಣ. ಅನ್ಸುತ್ತೆ ಬಂದ್ಬಿಟ್ಟು ನಿರಂಜನ್ ಸರ್ ಅಂತ ಹೇಳ್ಬಿಟ್ಟು ನಮ್ಮ ಮೂವಿ ಪ್ರೊಡ್ಯೂಸರ್. ಅಂಡ್ ನಿಮ್ಮ ನೀವೇ ಇಂಟ್ರೊಡ್ಯೂಸ್ ಮಾಡ್ಕೊಂಬಿಟ್ಟು. ಸರ್ ನೀವು? ಓಕೆ ಓಕೆ. ಗೈಸ್, ಇನ್ನೊಂದು ಮೂವಿದೇನೋ ಪ್ರೆಸ್ ಮೀಟ್ ಅಲ್ಲ ಸರ್? ಸೊ ಗೈಸ್, ಇನ್ನೊಂದು ಮೂವಿದೇನೋ ಪ್ರೆಸ್ ಮೀಟ್ ನಡೀತಾ ಇದೆ. ಸೊ ಹಾಗಾಗಿ ನಾವು ಹೊರಗಡೆ ವೇಟ್ ಮಾಡ್ತಿದ್ವಿ. ಸರ್ಗೆ ತುಂಬ ಟೈಮಿಂಗ್ಸ್ ಅನ್ಸಂದ್ರೆ ಲೈಕ್ ಟೈಮಿಂಗ್ ಕರೆಕ್ಟಾಗಿ ಇದ್ಬಿಡ್ತಾರೆ. ನಾವು ಯಾವಾಗಲೂ ಲೇಟ್ ಬರ್ತೀವಿ. ಸೊ ಅದೊಂದು ಪಂಕ್ಚುಯಾಲಿಟಿನ ನಾವು ಅಭ್ಯಾಸ ಮಾಡ್ಕೋಬೇಕು ಸರ್. ತರ ಅವರಿಂದ ನೋಡಿ ಕಲಿಬೇಕು. ಹಾಯ್. ಸೊ ಇವರು ನಿಶಾ ಅಂತ. ಸೊ ನನ್ನ ಜೊತೆ ಶೀಸ್ ಅ ಕೋ ಆಕ್ಟರ್ ವಿತ್ ಮೀ ಇನ್ ದ ಮೂವಿ. ಸೊ ಇಲ್ಲಿ ನಂಗೆ ಇಂಟ್ರೊಡ್ಯೂಸ್ ಮಾಡಕ್ ಆಗಿರ್ಲಿಲ್ಲ ನಿಶಾನ. ಯು ಪುಟ್ ಮೆಹಂದಿ ಅಂಡ್ ಆಲ್? ನೋ, ಅಂದ್ರೆ ವಾಸ್ ಅ ಫ್ರೆಂಡ್ಸ್ ವೆಡ್ಡಿಂಗ್. ಓಕೆ, ನೈಸ್. ನಾನು ಮೊನ್ನೆ ತಗೊಂಡೆ ನಮ್ಮ ಮಮ್ಮಗೆ ಹಾಕೋಣ ಅಂತ, ಬಟ್ ಐ ಕುಡಂಟ್ ಪುಟ್ ಇಟ್. ಥ್ಯಾಂಕ್ ಯು. ಸೊ ಇವ್ರು ಬಂದ್ಬಿಟ್ಟು ನಮ್ಮ ಮೂವಿ ಡಿಸ್ಟ್ರಿಬ್ಯೂಟರ್. ಸರ್ ನಿಮ್ಮ ಹೆಸರು ಬಿಡಿ. ವೆಂಕಟಗೌಡ. ಸೊ ಏನೇ ಮೂವಿ ವರ್ಕ್ ಇದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಹೆಲ್ಪ್ ಮಾಡ್ತಾರೆ ನಿಮಗೆ. ಸರ್ ಇವರು? ನನ್ನ ಫ್ರೆಂಡ್ ಪುನೀತ್ ಅಂತೇಳಿ. ಸೇಮ್ ಫೋಟೋಗ್ರಾಫರ್. ಹಾಯ್ ಹೇಳಿ ಸರ್. ವ್ಲಾಗ್ ಬರುತ್ತೆ ಇದ್ರದ್ದು. ಸೊ ನೋಡಿ, ಪ್ರೋಗ್ರಾಮ್ ಮುಗ್ದಿಲ್ಲ. ಸೊ ವಿ ಆರ್ ವೇಟಿಂಗ್ ಸ್ಟಿಲ್. ಸೊ ಸ್ವಲ್ಪ ಹೊತ್ತು ನೋಡ್ಬೇಕಿನ್ನು ಎಷ್ಟೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಗೈಸ್, ನಾವು 2 ಬಂದಿದ್ದು, ಇವಾಗ 2:16 ಆಯಿತು. 16 ಮಿನಿಟ್ಸಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೂ ಗೊತ್ತಿಲ್ಲ ಈ ಪ್ರೋಗ್ರಾಮ್ ಯಾವಾಗ ಏನೋ ಫಿನಿಶ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸ್ಯಾಮ್ ಆಲ್ರೆಡಿ ಒಂದು ವ್ಲಾಗ್ ಎಡಿಟ್ ಮಾಡ್ತಾ ಇದ್ದಾನೆ. ನಮ್ಮಮ್ಮ ಫೋನಲ್ಲಿ ಬ್ಯುಸಿ ಇದ್ದಾರೆ. ಅಮ್ಮ, ನಮ್ಮಮ್ಮಂಗೆ ಇವತ್ತು ಲಿಪ್ಸ್ಟಿಕ್ ಹಾಕ್ಸಿದ್ದೀನಿ ನೋಡಿ. ನಮ್ಮಮ್ಮ ಲಿಪ್ಸ್ಟಿಕ್ ಹಾಕೋದಿಲ್ಲ. ಹಾಯ್ ಆಕಾಶ್. ಸೊ ಇವ್ರು ಬಂದ್ಬಿಟ್ಟು ನಮ್ಮ ಮೂವಿಗೆ ಮ್ಯೂಸಿಕ್ ಮಾಡಿರೋರು. ಸೊ ಆಲ್ರೆಡಿ ನಮ್ದು ಇವಾಗ ಮೂವಿ ಪೋಸ್ಟರ್ ಹಾಕ್ಬಿಟ್ಟಿದ್ದಾರೆ. ಪೋಸ್ಟರ್ ಚೆನ್ನಾಗಿದೆ ಅಲ್ವಾ? ಐ ಆಮ್ ಸೋ ಹ್ಯಾಪಿ ಟು ಸೀ ದಿಸ್. ನನಗೆ ಬೇಗ ಬರಕ್ಕೆ ಹೇಳಿ, ಇವ್ರು ಇವಾಗ ಬಂದಿದ್ದಾರೆ ಆಲ್ಮೋಸ್ಟ್ 2:30. ನಿಶಾ 1 ಗಂಟೆಗೆ ಬಂದಿರೋದು. ಸೊ ಗೈಸ್, ಇವ್ರು ಬಂದ್ಬಿಟ್ಟು ನಮ್ಮ ಮೂವಿ ಹೀರೋ ಅಶ್ವಿನ್ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಗೊತ್ತಿಲ್ಲ ಅಂದರೆ ಅವರು ತೆಲುಗು ತಮಿಳ್ ಎರಡು ಸೀರಿಯಲ್ ಮಾಡಿದ್ರಲ್ಲ. ಸೊ ಆಲ್ಮೋಸ್ಟ್ 12 ಏನೋ ಇಂಡಸ್ಟ್ರಿಲಿ ಇದ್ದಾರೆ. ಅವ್ರಿಗೆ ಕನ್ನಡ ಇಂಡಸ್ಟ್ರಿಲಿ ಏನೋ ಹೀರೋನೇ ಆಗ್ಬೇಕಂತಿತ್ತಂತೆ. ಸೊ ಹಾಗಾಗಿ ಕನ್ನಡ ಇಂಡಸ್ಟ್ರಿಲಿ ಸೀರಿಯಲ್ಗೆ ಬರಲಿಲ್ಲ, ಡೈರೆಕ್ಟ್ ಮೂವಿಗೆ ಬಂದಿದ್ದಾರೆ. ಸೊ ಅದು ಅವ್ರ ಇಂಟ್ರೊಡಕ್ಷನ್. ಕೈಲಾಶ್, ಹಾಯ್. ಸೊ ಇವ್ರು ಬಂದ್ಬಿಟ್ಟು ನಮ್ಮ ಮೂವಿಲಿ ಫುಲ್ ಕಾಮಿಡಿ ಮಾಡಿದ್ದಾರೆ.
ಸೊ ಅವ್ರದ್ದು ಫುಲ್ ಫೇಮಸ್ ಆಗ್ಬಿಡ್ತಾರೆ ಈ ಮೂವಿ ಆದ್ಮೇಲೆ ಅವ್ರ ಕಾಮಿಡಿಗೇನೆ. ಸೊ ನೆಕ್ಸ್ಟ್ ಮೂವೀಸ್ ಇನ್ನ ಜಾಸ್ತಿ ಆಫರ್ ಬರಲಿ ಅಂತ ಇವರಿಗೆ ವಿಶ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ಆಗಿಬೇಕು ನಾಲ್ಗೆ ಮತ್ತೆ ನಲ್ಗೆ ಇದು ಬೇಕು ಮಾಂಸ ಅಗ್ಗೆ ಆಸೆ ಅಷ್ಟೇ. ಅದು ನೀವು ನೋಡಿ ಒಂದು ವೆಜ್ ಎಷ್ಟು ಬೇಡಾದ್ರೂ ತಿನ್ಬೋದು, ಅದು ನಾನ್ ವೆಜ್ ಇಷ್ಟು ದಿನ ಕಾಣುತ್ತೆ. ಅದೇ ಫುಲ್ ಎಲ್ಲ ಸೆಟ್ ಆಗಿದೆ, ಇನ್ನು ಸ್ವಲ್ಪ ಏನೋ ಅರೇಂಜ್ಮೆಂಟ್ಸ್ ಇದೆ ಅಂತ. ಸೊ ಅಲ್ಲಿ ತನಕ ನಾವು ಆರಾಮಾಗಿ ಕುತ್ಕೊಂಡು ವೇಟ್ ಮಾಡ್ಬೋದು. ಇಲ್ಲಿ ಫೋಟೋ ಶೂಟ್ ನಡೀತಾ ಇದೆ ಪ್ರೆಸ್ ಅವರೆಲ್ಲ ಅವ್ರದ್ದು ಇದು ಬೀಜಿಗೆಲ್ಲ ಹಾಕೋದಕ್ಕೆ. ಲಿರಿಕಲ್ ವಿಡಿಯೋ ಲಾಂಚ್ಗೆ ಬಂದಿವಿ. ಈ ಟ್ರೈಲರ್ ಹಾಗೂ ಲಿರಿಕಲ್ ವಿಡಿಯೋನ ನೋಡೋಣ ಇವಾಗ. ಹೇಳು ಬಾ. ನನ್ನ ಅಂದ್ರೆ ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಅಲ್ಲ, ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ನೋಡಿರೋದು. ಆಮೇಲೆ ಕೆಲವೊಂದು ವಿಷಯ ತುಂಬಾ ಮನಸ್ಸಿಗೆ ತುಂಬಾ ನಾಟುತ್ತೆ ಸರ್. ಅಂದ್ರೆ ಹೌದು ಈ ವಿಷಯ ನನ್ನೇ ನೋವು ಮಾಡುತ್ತೆ ಅಂದಾಗ ಅಫ್ಕೋರ್ಸ್ ಆ ವಿಷಯ ನಾನು ಜನಕ್ಕೆ ತೋರಿಸಿದಾಗ ಜನಗಳು ಅದನ್ನ ಫೀಲ್ ಮಾಡಿ ಅದನ್ನ ಫೀಲ್ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ಈ ಕಥೆನ ನಾನು ಬಯಸ್ಕೊಂಡು. ಸೊ ಎಲ್ರಿಗೂ ನಮಸ್ತೆ, ನನ್ನ ಹೆಸರು ಧನುಶ್ರೀ ಅಂತ. ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ. ನನ್ನ ಹೆಸರು ನಿಶಾ ಹೆಗ್ಡೆ ಅಂತ. ನನ್ನ ಆಕ್ಟಿಂಗ್ ಜರ್ನಿ ಸ್ಟಾರ್ಟ್ ಆಗಿರೋದು ಚಿಕ್ಕ ವಯಸ್ಸಿಂದಾನೇ ಸ್ಟಾರ್ಟ್ ಮಾಡ್ಕೊಂಡ್ ಬಂದೆ. ಮೋಸ್ಟ್ ಲೌಡ್ ಸಾಂಗ್ ಇಸ್ ಹೇಳುವ ಕಾರಣ ಜೀವ ಕಳೆವ ಉಸಿರು ಬೆಸೆವ ಜಗವೇ ನೆನೆವ ಒಂದೊಳ್ಳೆ ಲವ್ ಸ್ಟೋರಿ. ಸಾಂಗ್ಸ್ ಆಗ್ಲಿ ಎಲ್ಲಾನು ಇಷ್ಟ ಆಗುತ್ತೆ. ನಿಮ್ಮೆಲ್ಲರ ಬ್ಲೆಸಿಂಗ್ಸ್ ಇರಲಿ. ಥ್ಯಾಂಕ್ ಯು ಸೋ ಮಚ್. ಇದು ಆಕ್ಚುಲಿ ಅಬ್ರಾಡ್ ರಿಲೀಸ್ ಆಗ್ತಾ ಇದೆ ಸರ್ ಆಲ್ರೆಡಿ. ಏನ್ ಟೈಟಲ್ ಲಾಂಚ್ ಇತ್ತು ಅದೇ ಫಸ್ಟ್ ಟೈಮ್ ನಾನು ಪುನೀತ್ ರಾಜ್ಕುಮಾರ್ ಸರ್ನ ಮೀಟ್ ಮಾಡಿದ್ದು. ಅವ್ರ ಫೇಸ್ ಅಲ್ಲಿ ಒಂದು ಚಾಮ್ ಇದೆ, ಯಾವಾಗ್ಲೂ ಒಂದು ಸ್ಮೈಲ್ ಇಟ್ಕೊಂಡಿರ್ತಾರೆ. ಸೊ ತುಂಬಾ ಖುಷಿ ಆಯ್ತು ನಾನು ಮತ್ತೆ ತುಂಬಾ ನಗ್ ನಗ್ತಾ ಮಾತಾಡ್ಸಿದ್ರು ಫೋಟೋ ಕೊಟ್ಟರು. ಇವ್ರು ನಮ್ಮೆಲ್ಲರಿಗೂ ಪರಿಚಯ ಆಗಿರೋದೆ ಒಂದಷ್ಟು ಕಲರ್ಫುಲ್ ರೀಲ್ಸ್ ಗಳ ಮುಖಾಂತರ, ಟಿಕ್ಟಾಕ್ ಮುಖಾಂತರ. ಇವ್ರು ಇವಾಗ ಒಂದೊಳ್ಳೆ ಲವ್ ಸ್ಟೋರಿನ ನಮ್ಮ ಮುಂದೆ ಎಲ್ಲ ತಗೊಂಡ್ಬರ್ತಾ ಇದಾರೆ. ಅವರು ಬೇರೆ ಯಾರು ಅಲ್ಲ, ನಮ್ಮ ಧನಶ್ರೀ ಅವರು. ಅವ್ರು ಇವಾಗ ನಮ್ಮ ಜೊತೆ ಇದಾರೆ. ಅವರು ಒಂದೊಳ್ಳೆ ಲವ್ ಸ್ಟೋರಿ ಬಗ್ಗೆ ಏನ್ ಹೇಳ್ತಾರೆ ಅವ್ರನ್ನ ಕೇಳೋಣ. ನೀವು ತನಕ ಈ ತರ ಸ್ಟೋರಿ ಯಾರು ಮಾಡಿರೋದಕ್ಕೆ ಚಾನ್ಸ್ ಇಲ್ಲ. ಬಿಕಾಸ್ ನನಗೆ ನಾನು ಈ ಮೂವಿ ಒಪ್ಕೊಂಡಿದ್ದೆ, ನನಗೆ ಸ್ಟೋರಿ ಇಷ್ಟ ಆಗಿರಲಿಲ್ಲ. ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಸಪೋರ್ಟ್ ಮಾಡಿ ಅಂಡ್ ಅವರು ಒಂದೊಳ್ಳೆ ಲವ್ ಸ್ಟೋರಿ ಅಂತ ಹೇಗೆ ಹೇಳಿದ್ರು. ಟೈಟಲ್ ಕೂಡ ಒಂದೊಳ್ಳೆ ಲವ್ ಸ್ಟೋರಿ ಅಂತಂದ್ರೆ ಈ ಒಂದು ಕತೆ ಕೇಳಿದ ತಕ್ಷಣ ನಿಮಗೆ ಒಪ್ಕೋಬೇಕು ಅಂತ ಏನಕ್ಕೆ ಅನಿಸ್ತು? ಅದರಲ್ಲಿ ಕೆಲವು ಮೈನ್ ಪಾಯಿಂಟರ್ಸ್ ಇದೆ. ಸೊ ಆ ಮೈನ್ ಪಾಯಿಂಟ್ ಇಂದ ನನಗೆ ಮೂವಿ ತುಂಬಾ ಒಳ್ಳೆ ರೀತಿಲಿ ಹೋಗುತ್ತೆ ಅಂತ ನನಗೆ ಅನಿಸ್ತು. ಸೊ ಜನಗಳು ಜಾಸ್ತಿ ಈ ತರ ಸ್ಟೋರೀಸ್ ಗಳನ್ನ ಇಷ್ಟಪಡ್ತಾರೆ. ಸೊ ಹಾಗಾಗಿ ನನಗೆ ಸೊ ನಮ್ಮ ಅಪ್ಪ ಅಮ್ಮನ ಒಳಗಡೆ ಬಿಡ್ತಿರ್ಲಿಲ್ಲ, ಡೋಕ್ ಮಾಡ್ಕೊಂಡು ಮಾಡ್ತಿದ್ದೆ. ಸೊ ನಾನು ಅಷ್ಟು ಶೈ ಇದ್ದೆ. ಸೊ ಈ ಮೂವಿಲಿ ಬಂದು ಇಷ್ಟು ಒಂದು ಪೂರ ಸೆಟ್ ಮುಂದೆ ಅದು ಎಲ್ಲ ಹೊಸ ಜನ ಅವ್ರ ಮುಂದೆ ಒಂದು ಆಕ್ಟಿಂಗ್ ಮಾಡಿದ್ರೆ ಇಟ್ಸ್ ನಾಟ್ ಎ ಈಸಿ ಟಾಸ್ಕ್ ಎಲ್ಲ ಹೇಳ್ತಾರೆ. ಆಕ್ಟಿಂಗ್ ಈಸಿ, ಅವ್ರ ಲೈಫ್ ಈಸಿ ಅಂತ. ಯಾವ ಕೆಲಸನೂ ಈಸಿಯಾಗಿ ಬರಲ್ಲ, ಎಲ್ಲ ಕೆಲಸದಲ್ಲೂ ಅದರದ್ದೇ ಆದಂಥ ಒಂದು ಶ್ರಮ ಮತ್ತು ಎಫರ್ಟ್ಸ್ ಇರುತ್ತೆ. ಸೊ ಅದು ನನಗೆ ಇದರಿಂದ ರಿಯಲೈಸ್ ಆಯಿತು. ಇಷ್ಟು ತನಕ ಫುಲ್ ಪ್ರೆಸ್ ಮೀಟಿಂಗ್ ಆಯಿತು ಆ್ಯಂಡ್ ತುಂಬ ಖುಷಿ ಆಯಿತು. ಇಟ್ ವಾಸ್ ಎ ವೆರಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಫಾರ್ ಮೀ. ಅಂದರೆ ಇಷ್ಟು ಜನದ ಮುಂದೆ ಒಂದು ಕುತ್ಕೊಂಡು ಮಾತಾಡೋದು ದೊಡ್ಡ ವಿಷಯ ಅಲ್ಲ. ಸೊ ಇವಾಗ ಸೆಕೆಂಡ್ ಫ್ಲೋರ್ ಏನೋ ಲೈಟಾಗಿ ಏನೋ ಊಟ ಏನೋ ಅರೇಂಜ್ ಮಾಡಿದ್ದಾರೆ ಅನ್ಸುತ್ತೆ. ಸೊ ಅಲ್ಲಿ ಹೋಗಿ ಇವಾಗ ತಿನ್ನಬೇಕು. ಸೊ ಲೆಟ್ಸ್ ಗೋ. ಸೊ ಇವಾಗ ಸ್ಟಾರ್ಟ್ ಮಾಡೋದು ಕೈಲಾಶ್ ಎಲ್ಲ ಬಾಯ್ ಹೇಳ್ಬಿಡಿ. ಬಾಯ್ ನಿಶಾ, ಬಾಯ್ ಬಾಯ್ ಸರ್, ಬಾಯ್ ಬಾಯ್ ಓಕೆ ಬಾಯ್ ಅಶ್ವಿನ್, ಬಾಯ್ ಬಾಯ್. ಫೈನಲಿ ಆಯ್ತು, ಇವಾಗ ಹೊರಡ್ತಾ ಇದೀವಿ. ಸಮ್ ನಂದಿದು ಸ್ಟಿಕ್ ಇತ್ತಲ್ಲ ಎಲ್ಲಿ ಅದು. ಇವಾಗ ಮನೆಗೆ ವಾಪಸ್ ಹೋಗ್ತಾ ಇದೀನಿ. ನಂದು ಡಯಟ್ ಬೇರೆ ಇತ್ತು ಇವತ್ತು, ಡಯಟ್ ಗೀಟ್ ಎಲ್ಲ ಹೋಯ್ತು ಇವತ್ತು. ಸೊ ಹೇ ಗೈಸ್, ವಿಡಿಯೋ ಮಾಡೋಣ ಅಂತ ಸಾಮ್ ಮನೆ ಹತ್ರ ಬಂದ್ವಿ, ಬಟ್ ಇಲ್ಲಿ ನಾವು ಬರೋ ಅಷ್ಟು ಲೈಟ್ ಹೋಯಿತು. ಸೊ ಹಾಗಾಗಿ ಇವಾಗ ನಾವು ನಂದು ಹೇರ್ ಕಲರಿಂಗ್ ಹೋಗೋಣ ಅಂತ ಅಂದ್ಕೊಂಡೆ, ತುಂಬದಿಂದ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ಇವತ್ತು ಸಡನ್ನಾಗಿ ಡಿಸೈಡ್ ಮಾಡಿ ಇವಾಗ ಹೋಗ್ತಾ ಇದ್ದೀನಿ. ಐ ಡೋಂಟ್ ಇಷ್ಟೊಂದು ಗ್ರ್ಯಾಂಡಾಗಿ ಹೋಗ್ತಿರೋದಕ್ಕೆ ಏನು ಅನ್ಕೋತಾರೆ ಅವ್ರಿಗೆ ಗೊತ್ತಿಲ್ಲ. ಸ್ಯಾಮ್ ವಾಸ್ ಆಲ್ರೆಡಿ ಟಯರ್ಡ್, ಅಂದರೆ ಮಲ್ಲೇಶ್ವರಿ ಡ್ರೈವ್ ಮಾಡಿ ನಮ್ಗೆ ಸಾಕಾಗಿತ್ತು. ಸೊ ಇತ್ತೀಚೆಗೆ ಅವನೇನೋ ತುಂಬ ಬೇಜಾರು, ಅಂದರೆ ಅವ್ನಿಗೆ ಬೋರ್ ಆಗಿದೆ ಡ್ರೈವ್ ಮಾಡಿ ಮಾಡಿ. ಸೊ ಹಾಗಾಗಿ ಇವಾಗ ಆಟೋಲಿ ಹೋಗೋಣ ಅಂತೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ. ನಾನು ಇವಾಗ
ನಾನು ಇವಾಗ ಸಲೂನ್ಗೆ ಬಂದಿದ್ದೀನಿ, ಲಾಸ್ಟ್ ಟೈಮ್ ನನಗೆ ಏನು ಹೇಳಿದ್ರು ಸೊ ಇವರು ಅದನ್ನೇ ಹೇಳ್ತಾ ಇದ್ದಾರೆ. ಸೊ ಅದನ್ನು ಫಾಯಿಲ್ ಹಾಕಿದ್ದಾರೆ ಅದು ಕಲರ್ನ ರಿಮೂವ್ ಮಾಡೋದಕ್ಕೆ. ಅದೇನಾದರೂ ರಿಮೂವ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಮತ್ತೆ ರೆಡ್ ಫ್ಯಾಮಿಲಿ ಈ ಕಲರ್ಗೆ ಹೋಗ್ಬೇಕಂತ ಹೇಳ್ತಿದ್ದಾರೆ. ಮತ್ತೆ ರೆಡ್ ಫ್ಯಾಮಿಲಿ ಕಲರ್ ಮಾಡಿಸ್ಬೇಕಾದ್ರೆ ನಾನು ಮಾಡಿಸೋದೇ ಇಲ್ಲ ಈ ಸಲ, ಬಿಕಾಸ್ ಐ ಡೋಂಟ್ ವಾಂಟ್ ರೆಡ್, ನನಗೆ ಬೇಜಾರಾಗ್ಬಿಡುತ್ತೆ ರೆಡ್ಡು. ಸೊ ನನಗೆ ಸಲ ಸ್ವಲ್ಪ ಬ್ಲಾಂಡಲ್ಲೇ ಬೇಕು, ನನಗೆ ಮುಂಚೆ ಬ್ಲಾಂಡ್ ಇತ್ತಲ್ಲ ಸೊ ನನಗೆ ಬ್ಲಾಂಡೇ ಇಷ್ಟ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ವಾಪಸ್ ಹೋಗ್ತಾ ಇದ್ದೀವಿ. ಏನಾಯಿತು ಅಂತ ಹೇಳ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಮನೆ ಹತ್ರ ರೀಚ್ ಆದ್ವಿ. ಇವಾಗ ನಮ್ಮ ಮನೆ ಹತ್ರ ಡ್ರಾಪ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬರ್ತಿದ್ದಾನೆ. ಆ್ಯಂಡ್ ಇವಾಗ ಆಲ್ರೆಡಿ ಸ್ವಲ್ಪ ಲೇಟ್ ಆಗೋಯ್ತು, 8:30, 33 ಸಮಥಿಂಗ್ ಆಗಿದೆ. ನನ್ನ ಮನೆ ಹತ್ರ ಹೋಗೋಷ್ಟರಲ್ಲಿ 8:40 ಇನ್ನು ಜಾಸ್ತಿನೇ ಆಗಿರುತ್ತೆ. ಸೊ ಹಾಗಾಗಿ ಇವಾಗ ಜಿಮ್ಮಿಗೆ ಹೋಗೋಕ್ಕಾಗಲ್ಲ ಅಂತ ಅಂದ್ಕೊಂಡ್ವಿ. ನಮ್ಮ ಆಲ್ರೆಡಿ ಟಯರ್ಡ್, ಇನ್ನೂ ಸ್ವಲ್ಪ ತುಂಬ ಕೆಲಸಗಳಿದೆ. ಸೊ ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೋತೀನಿ ಇವತ್ತು. ಮೇ ಬಿ ಫ್ರಮ್ ಟುಮಾರೋ ಸ್ವಲ್ಪ ಕನ್ಸಿಸ್ಟೆಂಟಾಗಿ ಹೋಗಬೇಕು ಜಿಮ್ಗೆ. ಇವತ್ತಲ್ಲೇ ಸೆಕೆಂಡ್ ಡೇ ದಟ್ ನಾವು ಜಿಮ್ನ ಮಿಸ್ ಮಾಡ್ತಾ ಇರೋದು. ನನ್ನ ಮೂವಿ ಒಂದೊಳ್ಳೆ ಲವ್ ಸ್ಟೋರಿ ಟ್ರೈಲರ್ ಏನಿದೆ ಅದನ್ನು ನಾನು ಈ ವಿಡಿಯೋದಲ್ಲಿ ಆಲ್ರೆಡಿ ಆ್ಯಡ್ ಮಾಡಿದ್ದೆ, ಬಟ್ ಅದು ಕಾಪಿ ರೈಟ್ಸಿಂದ ಯೂಟ್ಯೂಬಿಂದ ಡಿಲೀಟ್ ಆಗೋಯಿತು. ಸೊ ಇವಾಗ ಮತ್ತೆ ಅದಕ್ಕೋಸ್ಕರ ಪೋಸ್ಟ್ ಮಾಡಬೇಕಾಯಿತು. ಆ್ಯಂಡ್ ಸೊ ಹಾಗಾಗಿ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡ್ತೀನಿ ಒಂದೊಳ್ಳೆ ಲವ್ ಸ್ಟೋರಿ ಮೂವಿ ಟ್ರೈಲರ್ದು. ಸೊ ಅದನ್ನು ನೋಡಿ ಆ್ಯಂಡ್ ಸಾಂಗ್ಸ್ ಲಿಂಕ್ಸ್ ಕೂಡ ಹಾಕಿರ್ತೀನಿ, ಅದನ್ನು ಕೂಡ ಹೋಗಿ ಚೆಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೊಂದು ವಿಷಯ ಏನಾಯಿತು ಅಂದರೆ, ನಾನು ಪ್ರೆಸ್ ಮೀಟಿಗೆ ಹೋಗಿದಾಗ ನನ್ನ ಫೋನ್ ಹೋಲ್ಡರ್ನ ತೊಗೊಂಡೋಗಿದ್ದೆ. ಅದೇನಾಯ್ತು ಅಂದರೆ ಅದು ಮಿಸ್ ಆಗಿ ಓಡಾಡ್ತಾ ಎಲ್ಲೋ ಎಲ್ಲಿ ಇಟ್ಟನೋ ಗೊತ್ತಿಲ್ಲ, ಬಟ್ ಅಲ್ಲೇ ಎಲ್ಲೋ ಮಿಸ್ ಆಯಿತು. ಸೊ ಮತ್ತೆ ಹೋಗಿ ಹೊಸದಾಗಿ ಆರ್ಡರ್ ಮಾಡಿ ತೊಗೋಬೇಕು. ಸೊ ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್, ಮತ್ತು ನನ್ನ ಟೀಮ್ಗೆ ತುಂಬ ಇಂಪಾರ್ಟೆಂಟ್, ಬಿಕಾಸ್ ಇದು ಹೊಸ ಟೀಮ್ ಆಗಿರೋದ್ರಿಂದ ಆದಷ್ಟು ಎಷ್ಟಾಗುತ್ತೋ ಸಪೋರ್ಟ್ ಮಾಡಿ ಥಿಯೇಟರ್ಗೆ ಹೋಗಿ ಮೂವಿ ನೋಡಿ. ಫೆಬ್ರವರಿಲಿ ಬರ್ತಾ ಇದೆ. ಥ್ಯಾಂಕ್ ಯು.